ನಮಸ್ಕಾರ ಎಲ್ರಿಗೂ. ನಾನು ಮೀಶೋದಲ್ಲಿ ಒಂದು ಡ್ರೆಸ್ ಮೆಟೀರಿಯಲ್ನ ಬುಕ್ ಮಾಡಿದ್ದೀನಿ. ಪ್ರೈಸ್ ಬಂದು ಇದರ ಪ್ರೈಸ್ 551 ರೂಪಾಯಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಇದರ ಆನೆಸ್ಟ್ ರಿವ್ಯೂ ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತ ಹೇಳ್ತೀನಿ, ಇಲ್ಲಾಂದರೆ ಇಲ್ಲ ಅಂತ ಹೇಳ್ತೀನಿ. ರೂಪಾಯಿ, 551 ರೂಪಾಯಿ ಇದ್ರ ಬೆಲೆ. ಸೊ ನೋಡೋಣ ಓಪನ್ ಮಾಡಿ ಹೇಗಿದೆ ಅಂತ. ಬಟ್ ಈ ಥರ ನೆಟೆಡ್ ಕೊಟ್ಟಿದ್ದಾರೆ. ಸೊ ನೋಡಿ, ಇಷ್ಟಾಗಲ ಇದೆ ದುಪ್ಪಟ್ಟ, ಶಾರ್ಟ್ ಆಗಿದೆ, ಎಂಡಲ್ಲಿ ಬಾರ್ಡರು. ಸೊ ಪರವಾಗಿಲ್ಲ, ದುಪ್ಪಟ್ಟ ಚೆನ್ನಾಗಿದೆ. ಪ್ಯಾಂಟು ಎಲಾಸ್ಟಿಕ್, ಟಾಪ್ ಈ ಥರ. ಸೊ ಇದನ್ನು ವೇರ್ ಮಾಡಿದ್ರು ನೋಡಿದ್ರೇ ಗೊತ್ತಾಗುತ್ತೆ, ಹಾಕ್ಕೊಂಡು ನೋಡಿದ್ರೇ ಹೇಗಿದೆ ಅಂತೇಳಿ. ಬಟ್ ಸ್ಲೀವ್ಸ್ ಎಲ್ಲ ನಾನು ಫೋಟೋದಲ್ಲಿ ನೋಡಿದ ಥರ ಇಲ್ಲ, ಇಲ್ಲಿ ಬೇರೆ ಡಿಸೈನೇ ಇದೆ. ಸೊ ಇದನ್ನು ವೇರ್ ಮಾಡಿ ನೋಡಿದ್ರೇ ಗೊತ್ತಾಗೋದು. ಇಲ್ಲಿ ನೆಕ್ ಹತ್ರ ಈ ಥರ ಡಿಸೈನು ಮತ್ತು ಬಾಟಮಲ್ಲಿ ಈ ಥರ ಬಾರ್ಡರ್ ಇದೆ. ಶಿಖರೆ ಒಟ್ಟಾರೆ ಹೇಳೋದಾದರೆ ಈ ಡ್ರೆಸ್ ಮೆಟೀರಿಯಲ್ ಬಗ್ಗೆ ತುಂಬಾ ಚೆನ್ನಾಗಿದೆ. ವರ್ತ್ 550 ರೂಪಾಯಿಗೆ ಅಂತಂದರೆ ಪರವಾಗಿಲ್ಲ. ಪ್ಯಾಂಟು ಅಷ್ಟೇ ಸಾಫ್ಟಾಗಿದೆ. ಪ್ಯಾಂಟ್ ಕ್ವಾಲಿಟಿ ಸ್ವಲ್ಪ ಅಷ್ಟರಲ್ಲೇ ಅಂತ ಅನ್ನಿಸ್ತು. ಬಟ್ ಟಾಪ್ ಅಂತೂ ತುಂಬಾ ಚೆನ್ನಾಗಿದೆ. ನೋಡಿ, ಈ ಥರ ಶೈನಿ ಆಗಿದೆ, ಕ್ಲಾತು ಸಾಫ್ಟ್ ಆಗಿದೆ. ವರ್ತ್ ಅಂತ ಅನಿಸ್ತು ನನಗೆ, ಪರವಾಗಿಲ್ಲ ಅಂತ ಅನಿಸ್ತು, ಮೋಸ ಏನಿಲ್ಲ. 550 ರೂಪಾಯಿಗೆ ಪರವಾಗಿಲ್ಲ ಈ ಡ್ರೆಸ್ ಅಂತ ಅನಿಸ್ತು. ನನಗಂತೂ ತುಂಬಾ ಇಷ್ಟ ಆಯಿತು ಈ ಡ್ರೆಸ್ಸು. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ನಂಗೆ ಸ್ವಲ್ಪ ಈ ಥರ ಟ್ರೆಡಿಷ್ನಲಾಗಿ ರೆಡಿ ಆಗೋದೇ ತುಂಬ ಇಷ್ಟ ಆಗೋದು ಫ್ರೆಂಡ್ಸ್. ನೋಡ್ತಿದ್ದೀರಲ್ಲ, ನನಗೆ ಯಾಕೋ ಈ ಡ್ರೆಸ್ ತುಂಬ ಇಷ್ಟ ಆಯಿತು. ಸೊ ತುಂಬ ಇಷ್ಟಪಟ್ಟು ತೊಗೊಂಡಿದ್ದು. ನಾನು ಬಿದ್ದನಕೆರೆ ದೇವಸ್ಥಾನಕ್ಕೆ ಹೋದಾಗ ಹಾಕ್ಕೊಂಡಿದ್ದೆ ಈ ಡ್ರೆಸ್ಸನ್ನು. ಇದು ಆ್ಯಕ್ಚುಲಿ ತೊಗೊಂಡಾಗ ನಂಗೆ ತುಂಬಾ ಟೈಟ್ ಇತ್ತು ಫಿಟ್ಟಿಂಗು. ಆ ಫೋಟೋಸ್ನೇನು ಶೇರ್ ಮಾಡಿಲ್ಲ ನಾನಿಲ್ಲಿ. ಬಟ್ ಆಮೇಲೆ ಒಂದು ವಾರದಲ್ಲಿ ನಾನು ಯೋಗ ಎಲ್ಲ ಮಾಡಿ ಡ್ರೆಸ್ ಫಿಟ್ ಆಯ್ತು ನನಗೆ. ಯೂಶ್ವಲಿ ಏನಂದರೆ ನಾನು ಸ್ವಲ್ಪ ಮನೇಲೇ ಇರ್ತೀನಲ್ಲ, ಫ್ರೀಯಾಗಿ ಕಂಫರ್ಟಬಲ್ಲು ನೈಟಿ ಅಂಥೇಳಿ ಜಾಸ್ತಿ ನೈಟಿನ ವೇರ್ ಮಾಡ್ತಾಯಿದ್ದೆ ಇಷ್ಟು ದಿನ. ಆದರೆ ಇದು ಹೇಗೆ ನನಗೆ ನೈಟಿ ಹಾಕೊಳ್ಳೋ ಅಭ್ಯಾಸ ಜಾಸ್ತಿ ಆಯಿತು ಅಂದರೆ, ಪಾಪು ಆದಮೇಲೆ ಬಾಣಂತಿ ಟೈಮಲ್ಲೆಲ್ಲ ಮಗುಗೆ ಬ್ರೆಸ್ಟ್ ಫೀಡಿಂಗ್ ಈ ಥರ ಎಲ್ಲ ಮಾಡ್ಬೇಕಾದ್ರೆ ಜಾಸ್ತಿ ನೈಟಿನೇ ಕಂಫರ್ಟಬಲ್ ಇರುತ್ತೆ. ಅವಾಗೆಲ್ಲ ನೈಟಿ ಹಾಕಿ ರೂಢಿ ಆಗಿಬಿಟ್ಟು ಅದೇ ರೂಢಿ ಆಗಿಬಿಡ್ತು ನನಗೆ. ನಂತರ ಈಗ ಮಗ ಸ್ಕೂಲ್ಗೆ ಹೋಗ್ತಿದ್ದಾನೆ, ದೊಡ್ಡವನು. ನೆಕ್ಸ್ಟ್ ಯೋಹಿತನ್ನು ಸ್ಟಾರ್ಟಿಂಗಲ್ಲಿ ಅಂಗನವಾಡಿಗೆ ಪ್ಲೇ ಹೋಮ್ಗೆ ಸೇರಿಸೋಣ ಅಂತ ಅಂದ್ಕೊಂಡ್ವಿ ಈ ವರ್ಷನ. ಆಮೇಲೆ ಬೇಡ, ಇಷ್ಟು ಬೇಗ ನನಗೂ ಕೂಡ ಅವನಿಲ್ಲದೆ ಮನೇಲಿ ತುಂಬ ಬೇಜಾರಾಗುತ್ತೆ ಅಂತೇಳಿ ಪ್ಲೇ ಹೋಮ್ ಬೇಡ, ನೆಕ್ಸ್ಟ್ ಇಯರ್ ಹಾಕೋಣ ಅಂಥೇಳಿ ಅಂದ್ಕೊಂಡು. ಆ ಮಕ್ಕಳನ್ನ ಕರ್ಕೊಂಬರಕ್ಕೆ ಹೋಗಬೇಕು ವ್ಯಾನಿಂದ, ಆ ಥರ ಎಲ್ಲ ಅಂತಂದಾಗ ಸ್ಕೂಲ್ ಹತ್ರ ಹೋಗ್ಬೇಕು ಅಂದಾಗ ಯಾವಾಗಲೂ ನೈಟಿ ಹಾಕ್ಕೊಂಡ್ರೆ ಸರೋಗಲ್ಲ ಅಂತೇಳಿ ನಾನು ಮೀಶೋದಲ್ಲಿ ಒಂದೆರಡು ಟಾಪ್ಸನ್ನು ಬುಕ್ ಮಾಡಿದ್ದೆ. ನೋಡಿ, ಇದು ಒಂದೊಂದು ಟಾಪ್ ಬೆಲೆ ಬಂದು 150 ಅಂದರೆ 200-300 ರೂಪಾಯಿ. ನಿಮ್ಗೆ ಇಲ್ಲಿ ಹಾಕ್ಕೊಂಡು ತೋರಿಸ್ತಿದ್ದೀನಿ. ಯಾವಾಗಲೂ ನೈಟಿ ವೇರ್ ಮಾಡೋದಕ್ಕಿಂತ ಸಿಂಪಲ್ಲಾಗಿ ಈ ಥರ ಟಾಪ್ಸ್ ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣುತ್ತೆ. ಇದು ನೋಡಿ, ಇದು ಸ್ವಲ್ಪ ಫಿಟ್ಟಿಂಗು ಮೀಶೋದಲ್ಲಿ ಬುಕ್ ಮಾಡಿದ್ರೆ ಸೈಜ್ ಏನಂದರೆ XXL ನಾನು ಬುಕ್ ಮಾಡಿದ್ದು. XXL ಬುಕ್ ಮಾಡಿದ್ರು ಒಂದು ಸ್ವಲ್ಪ ಫಿಟ್ಟಿಂಗ್ ಟೈಟ್ ಅಂತ ಅನಿಸ್ತು ಆ ಟಾಪು. ಇದು ಸ್ವಲ್ಪ ಕಂಫರ್ಟಬಲ್ ಆಗಿತ್ತು ಅದಕ್ಕೆ ಹೋಲಿಸಿದ್ರೆ. ಮತ್ತು ಇದು ಪಾಲಿಸ್ಟರ್ ಕ್ಲಾತು, ಪರವಾಗಿಲ್ಲ, 150 ರೂಪಾಯಿಗೆ ವರ್ತೆ. ಚೆನ್ನಾಗಿದೆ ಬಟ್ಟೆ ಕ್ವಾಲಿಟಿ. ಒಂದು ಸತಿ ಹಾಕ್ಕೊಂಡಿದ ತಕ್ಷಣ ಪಿಂಚ್ಕೊಳ್ಳುತ್ತೆ ಆ ಥರ ಎಲ್ಲ ಏನಿಲ್ಲ, ಚೆನ್ನಾಗಿದೆ. ಸೊ ನೋಡಿ, ಯೋಗ ಮಾಡ್ತಾಯಿದ್ದೀನಿ. ಯೋಹಿತ್ ಬಂದ್ಬಿಟ್ಟು ಏನೇನೋ ಕೇಳ್ತಾ ಇದ್ದಾನೆ. ಏನು ಬಂದಿತ್ತಪ್ಪ ಕನಸಲ್ಲಿ ನಿಂಗೆ? ಯಾರು ಬಂದಿದ್ರು? ಅಪ್ಪು ಬಂದಿದ್ರ ಕನಸಲ್ಲಿ? ಇಷ್ಟನಾ ನಿನಗೆ ಅಪ್ಪು ಅಂದರೆ? ಹೌದಾ? ನಾನು ಯೋಗ ಮಾಡ್ತಾ ಇದ್ದೀನಿ, ಸಡನ್ನಾಗಿ ಬಂದ್ಬಿಟ್ಟು ನಾನು ಯಾವುದೋ ಒಂದು ಸಾಂಗ್ ಬರ್ತಾಯಿದೆ ಟಿ ವಿಲಿ, ಅದು ಬೇಡ ನಂಗೆ ಇನ್ನೊಂದು ಹಾಕು ಅಂತ ಕೇಳಿದೆ. ಆಮೇಲೆ ಜ್ಞಾಪಿಸ್ಕೊಂಡು ನಂಗೆ ಕನಸಲ್ಲಿ ಅಪ್ಪು ಬಂದಿದ್ರು ಅಂತ ಹೇಳ್ತಾನೆ. ಗ್ರೇಟ್ ಮಗನೇ ನೀನು. ಅಪ್ಪು ಅವರು ನಮ್ಮ ಕನಸಲ್ಲೆಲ್ಲ ಎಷ್ಟೋ ಜನರ ಕನಸಲ್ಲಿ ಹೋಗ್ತಾರೆ, ಅವರು ದೇವರು. ಅದಕ್ಕೆ ಮತ್ತು ನೀನು ಇವಾಗ ಯಾವುದೋ ಸಾಂಗ್ ಹಾಕ್ಕೊಡು ಅಂತ ಕೇಳ್ತಲ್ಲ, ಯಾವುದದು?
ಪುಷ್ಪರಾಜ ಹೆಂಗೆ ಪುಷ್ಪರಾಜ ಡೈಲಾಗ್ ಹೇಳೋದು? ನೋಡಿದ್ರಲ್ಲ, ಅದನ್ನು ಹಾಕೊಡು ಅಂತ ಕೇಳ್ತಾ ಇದ್ದ. ಇನ್ನೊಂದ್ಸತಿ ತೋರಿಸ್ಬಿಡಿ, ಇವಾಗ ಕ್ಲೀನಾಗಿ ಕಾಣಿಸುತ್ತೆ. ನಾನು ಯೋಗ ಮಾಡ್ತಾಯಿದ್ದೆ, ಸ್ವಲ್ಪ ಗ್ಯಾಪ್ ಆಗಿತ್ತಲ್ಲ, ವಜ್ರಾಸನದಲ್ಲಿ ಕೂತಿದ್ದೀನಿ. ಇವಾಗ ನನ್ನ ಮೇಲೆ ಇವನು ಕೂತಿದ್ದಾನೆ, ಜ್ಞಾಪಿಸ್ಕೊಂಡು ಹೇಳ್ತಾ ಇದ್ದಾನೆ. ಅದಕ್ಕೆ ಎಷ್ಟು ಚೆನ್ನಾಗಿ ಮಾತಾಡ್ತಿದ್ದಾನೆ ಅಂದ್ಬಿಟ್ಟು ನಾನು ಕ್ಯಾಮ್ರಾ ಆನ್ ಮಾಡಿ ಮಾತಾಡ್ತಾ ಇದ್ದೀನಿ. ಹೇಳ್ತೀನಿ, ಯಾವ ಆಡ್ಬೇಕು ನಿಂಗೆ? ಯಾವ್ದು ಇಷ್ಟ ನಿಂಗೆ ನೋಡೋಕ್ಕೀಗ? ಪುಷ್ಪರಾಜ. ಹೆಂಗೆ ಪುಷ್ಪರಾಜ್ ಡೈಲಾಗ್ ಹೇಳೋದು? ಇಲ್ಲಿ ನೋಡ್ಕೊಂಡು ಹೇಳು. ಹೇಳು. ಈಗ ಹೇಳು, ಈಗ ಹೇಳು, ಕ್ಲೀನಾಗಿ ಹೇಳು. ತಗ್ಗೋದೇ ಇಲ್ಲ ಅಂತಾರಂತೆ. ನೋಡಿ ಮಕ್ಳಿಗೆ ಏನೇನು ಹುಚ್ಚು. ಈ ವೆರಿಕೋಸಿಸ್ ವೈನ್ಸ್ ಅಂತಾರಲ್ಲ, ಸೊ ಆ ಸಮಸ್ಯೆಗೆ ಈ ಥರ ವಜ್ರಾಸನದಲ್ಲಿ ಕೂತ್ಕೊಂಡ್ರೆ ತುಂಬ ಒಳ್ಳೆಯದು. ಟ್ರಿಪ್ಗೆಲ್ಲ ಹೋಗಿ ಬಂದಿದ್ದೆನಲ್ಲ, ಫುಲ್ ಟಯರ್ಡ್ ಆಗಿದ್ದೆ. ಒಂದಿನ ಬ್ರೇಕ್ ತೊಗೊಂಡು ನೆಕ್ಸ್ಟ್ ಡೇಯಿಂದ ಶುರು ಮಾಡಿದ್ದೀನಿ. ವೆಯ್ಟ್ ಗೇನ್ ಆಗಿದ್ದೀನಿ ಮತ್ತೆ. ನೋಡೋಣ, ದಿನ ಈ ಥರ ಮಾಡ್ತಿರ್ತೀನಿ. ಚೆನ್ನಾಗಿ ಸ್ವೆಟ್ ಆಗಿದ್ದೀನಿ ಈಗ. ದಿನ ಈ ಥರ ಮಾಡಿದ್ರೆ ನೋಡೋಣ ಎಷ್ಟು ವೆಯ್ಟ್ ಲಾಸ್ ಆಗ್ತೀನಿ ಅಂತ. ಹೇಳ್ಬಿಡಪ್ಪ ಡೈಲಾಗು. ಹೇಳಿ ಇವಾಗ. ಆದಷ್ಟು ಮಾರ್ನಿಂಗ್ ರೊಟೀನ್ ಅಂತಂದರೆ ತುಂಬ ಬ್ಯುಸಿ, ವೀಡಿಯೋ ಶೂಟ್ ಮಾಡೋಕ್ಕೆ ಟೈಮ್ ಇರೋಲ್ಲ. ನಾನು ನನ್ನ ಮಗನಿಗೆ ಲಂಚ್ ಬಾಕ್ಸಿಗೆ ಯಾವ ಥರ ಪ್ಯಾಕ್ ಮಾಡ್ತೀನಿ ಅಂತಂದರೆ, ಬೆಳಗ್ಗೆ ಹೊತ್ತು ಏನಾದ್ರು ತಿಂಡಿ ಮಾಡ್ತೀನಿ, ಒಂದು ಬಾಕ್ಸಿಗೆ ತಿಂಡಿ ಹಾಕ್ತೀನಿ, ಮತ್ತು ಇನ್ನೊಂದು ಬಾಕ್ಸಿಗೆ ಫ್ರೂಟ್ಸ್ ಏನಾದರೂ ಹಾಕ್ತೀನಿ. ಫ್ರೂಟ್ಸ್ ಬಂದ್ಬಿಟ್ಟು ಶಾರ್ಟ್ ಟೈಮಲ್ಲಿ ತಿಂತಾನೆ, ಮತ್ತು ತಿಂಡಿನ ಏನು ಬೆಳಗ್ಗೆ ತಿಂಡಿ ಮಾಡಿರ್ತೀನಲ್ಲ ಅದನ್ನು ಲಂಚ್ ಟೈಮಲ್ಲಿ ತಿಂತಾನೆ. ಸದ್ಯಕ್ಕೆ ಈ ಥರ ಅವನಿಗೆ ಲಂಚ್ ಬಾಕ್ಸನ್ನು ನಾನು ಕಳಿಸ್ತಾ ಇರೋದು. ಹಾಗಿದ್ರೆ ಬೆಳಗ್ಗೆ ಏನು ಕೊಡ್ತೀನಿ ಅಂದರೆ, ಬೆಳಗ್ಗೆ ಹಾಲನ್ನು ಕೊಡ್ತೀನಿ, ಮತ್ತು ಅದ್ರ ಜೊತೆಗೆ ಸ್ಕೂಲ್ಗೆ ಹೋಗೋ ಅಷ್ಟರಲ್ಲಿ ನಾನು ಅವ್ನಿಗೇನಾದ್ರು ಮಾಡಿ ತಿನ್ನಿಸ್ಬಿಡ್ತೀನಿ. ಸೊ ಇದಿಷ್ಟನ್ನು ನಾನು ಫಾಲೋ ಮಾಡ್ತಾಯಿದ್ದೀನಿ ಸದ್ಯಕ್ಕೆ. ಲಂಚ್ ಬಾಕ್ಸಿಗೆ ಅಂತಲೇ ಹೇಳಿ ಸಪ್ರೇಟಾಗಿ ರೆಸಿಪೀಸ್ ಮಾಡೋದು ಆ ಥರ ಎಲ್ಲ ರೇರು ಫ್ರೆಂಡ್ಸ್. ಮಕ್ಕಳು ಏನು ಮಾಡಿರ್ತೀನಿ ಅದನ್ನೆಲ್ಲ ತಿನ್ನಬೇಕು ಆ ಥರನೇ ರೂಢಿ ಮಾಡಿದ್ದೀನಿ. ಇದು ನೋಡಿ, ವೆಜಿಟೇಬಲ್ ಎಲ್ಲ ಹಾಕಿ ಬಾತ್ ಮಾಡಿದ್ದೆ, ಪಲಾವ್ ಥರ ತುಂಬ ಚೆನ್ನಾಗಿ ಇತ್ತು ಟೇಸ್ಟು. ಸೊ ಇದನ್ನೇ ಬಾಕ್ಸಿಗೆ ಕಟ್ತೀನಿ. ಮಧ್ಯಾಹ್ನ ಕೂಡ ಇದನ್ನೇ ತಿಂತಾನೆ. ಮಕ್ಕಳಿಗೆ ಎಲ್ಲ ಥರ ಫುಡ್ಡನ್ನು ರೂಢಿ ಮಾಡಿ ಹಾಗೆ ಹಿಂಗೆ ಅಂತ ಸಪ್ರೇಟಾಗಿ ನಾವು ಈ ಥರ ಫುಡ್ಡನ್ನೇ ತಿನ್ನಬೇಕು ಈ ಥರನೇ ಅಂತ. ಯಾಕಂದರೆ ಕೆಲವರು ಈ ತರಕಾರಿ ಎಲ್ಲ ಆಯ್ದುಬಿಡೋದು, ಈರುಳ್ಳಿ ಟೊಮೆಟೊ ಇದೆಲ್ಲ ಆಯ್ದಿಟ್ಟಿರ್ತಾರೆ. ನಮ್ಮ ಚಿನ್ಮಯ ಈವನ್ ಅವನು ಕೂಡ ಈ ಥರ ಮಾಡ್ತಾನೆ. ಬಟ್ ನಾನು ಆದಷ್ಟು ಹೇಳ್ತೀನಿ, ಆ ಥರ ಎತ್ತಿಡ್ಬೇಡ, ಎಲ್ಲದನ್ನು ತಿನ್ನು ಅಂತ ಹೇಳಿ. ನಾವು ಫಾಲೋ ಮಾಡ್ತೀವಿ, ಅದನ್ನು ನಮ್ಮ ಮಕ್ಕಳಿಗೂ ಕೂಡ ಹೇಳ್ತೀವಿ. ನೋಡಿ, ಒಂದಕ್ಕೆ ಮೊಸರು ಬಜ್ಜಿ ಹಾಕಿ, ಇನ್ನೊಂದಕ್ಕೆ ಈ ಥರ ಪಲಾವನ್ನು ಹಾಕಿ ಲಂಚ್ ಬಾಕ್ಸ್ ರೆಸಿಪಿ ರೆಡಿ ಆಯಿತು. ಆಮೇಲೆ ಸ್ಕೂಲ್ ಕಳ್ಸೋಕ್ಕಿಂತ ಮೊದಲು ತಿನ್ನಿಸ್ಬಿಡ್ತೀನಿ ಅಂತ ಹೇಳಿದ್ನಲ್ಲ, ಅದೇನು ಗಾದೆ ಮಾತು ಅಂತಾರಲ್ಲ ಫ್ರೆಂಡ್ಸ್, ಊರಿಗೆ ದೊರೆ ಆದರೂ ತಾಯಿಗೆ ಮಗ ಅಂತೇಳಿ. ಇವನೇನು ಚಿಕ್ಕವನಲ್ಲ, ಕೆಲವೊಮ್ಮೆ ಸ್ಕೂಲಿಗೆ ತುಂಬಾ ಟೈಮ್ ಆಗಿಬಿಡುತ್ತೆ, ಟೈಮ್ ಆಗ್ತಿದೆ ಅಂತ ಅಂದಾಗ ಹಾಗೆ ಹೊರಡ್ತಿರ್ತಾನೆ. ನನಗೆ ಮನಸ್ಸು ತಡಿಯಲ್ಲ, ಎತ್ಕರಳು ಅಂತಾರಲ್ಲ ಹಾಗೆ. ನನಗೆ ಇವನಿಗೆ ತಿನ್ನಿಸ್ತಾ ಇದ್ರೆ ನನಗೇನು ನೆನಪಾಗುತ್ತೆ ಅಂದರೆ, ನಾನು ಕಾಲೇಜ್ಗೆ ಹೋಗ್ತಿದ್ರು ನಮ್ಮಮ್ಮ ನಾನು ತಿನ್ನಲ್ಲ ಹಾಗೆ ಹೋಗ್ಬಿಡ್ತೀನಿ ಅಂತ ತಿನ್ನಿಸಿ ಕಳಿಸೋರು. ಅದು ನನಗೆ ನೆನಪಾಗುತ್ತೆ. ನೋಡಿ, ಅದನ್ನು ಇವಾಗ ನಾನು ನನ್ನ ಮಕ್ಳಿಗೆ ಮಾಡ್ತಾಯಿದ್ದೀನಿ. ನಾನು ಒಳ್ಳೆ ವಿದ್ಯಾವಂತ ಇದ್ದೀನಿ, ಒಂದು MCOM ಮಾಡಿದ್ದೀನಿ. ಹೊರಗಡೆ ಜಾಬ್ಗೆ ಹೋದರೆ ನನಗೆ ಒಂದೊಳ್ಳೆ ಹಣನೇ ಸಂಪಾದನೆ ಮಾಡ್ಬೋದು. ಆದರೆ ಇದಕ್ಕೆಲ್ಲ ನಂಗೆ ಟೈಮ್ ಕೊಡೋಕ್ಕಾಗುತ್ತಾ? ನಾ ಹೊರಗಡೆ ಜಾಬ್ಗೆ ಹೊರಟ್ರೆ ಅಂತ ಹೇಳಿ ನನ್ನ ಟೈಮನ್ನೆಲ್ಲ ಮಕ್ಕಳಿಗೆ ಕೊಡ್ತಾಯಿದ್ದೀನಿ. ನೋಡೋಣ ಏನಾಗುತ್ತೆ ಫ್ಯೂಚರ್ ಅಂಥೇಳಿ. ಯೂಟ್ಯೂಬಲ್ಲಿ ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಿದ್ದೀರಾ, ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ. ಎಷ್ಟೋ ಜನ ಹೆಣ್ಮಕ್ಳು ಹಾಗೆ ಸ್ಯಾಕ್ರಿಫೈಸ್ ಮಾಡಿಕೊಂಡು ಬದುಕ್ತಿರ್ತಾರೆ ಮಕ್ಕಳಿಗೋಸ್ಕರ ಅಂಥೇಳಿ, ಅವ್ರ ಕೆರಿಯರ್ನ ಪಕ್ಕಕ್ಕಿಟ್ಟು. ಸೊ ಅಂಥ ಹೆಣ್ಮಕ್ಳು ಕೂಡ ಗ್ರೇಟೇ, ಕಮ್ಮಿ ಏನಲ್ಲ. ಸೊ ಅಂತೂ ರೆಸ್ಪೆಕ್ಟ್ ಮಾಡಿ, ಹೆಣ್ಮಕ್ಳನ್ನ ಗೌರವಿಸಿ. ಸೊ ಹಿಂಗೆ ಹೇಳ್ಕೊಂಡು ಬೇಡ ಅಂತಂತಿರ್ತಾನೆ ಒಂದೊಂದು ಸಲ. ನಾನು ಹೆಂಗಾರು ಮಾಡಿ ಅವ್ನಿಗೆ ತಿನ್ನಿಸಿ ಆಮೇಲೆ ವಿಡಿಯೋನ ಸ್ಕಿಪ್ ಮಾಡಿದೆ ಕೊನೆ ತನಕ ನೋಡಿ. ಇಲ್ಲಿಂದ ನಿಮ್ಗೊಂದಷ್ಟು ಮಾಹಿತಿಗಳನ್ನು ಶೇರ್ ಮಾಡ್ತೀನಿ, ಸೊ ನಿಮಗೆ ಯೂಸ್ ಆಗಬಹುದು. ಸ್ಕೂಲ್ಗೆ ಹೋಗೋದಕ್ಕಿಂತ ಮೊದಲು ಏನಾದರೂ ಒಂದು, ಇವಾಗ ವಿಂಟರ್ ಟೈಮ್ ನಿಮಗೆ ಗೊತ್ತು ಎಷ್ಟು ಥಂಡಿ ಇದೆ ಅಂತೇಳಿ. ನನ್ನ ಮಕ್ಕಳು ಇಬ್ಬರು ಹುಷಾರು ತಪ್ಪಿದ್ರು, ಯಾಕೆ ಅಂತ ಆಮೇಲೆ ಹೇಳ್ತೀನಿ ನಾನು. ನಿಮ್ಗೆ ಗೊತ್ತಾಗುತ್ತೆ ಈ ರೆಮಿಡಿನ ನಾನು ಇವಾಗ ಒಂದು
4 ಡೇಸಿಂದ ಕೊಡ್ತಾಯಿದ್ದೀನಿ ಫ್ರೆಂಡ್ಸ್. ಇವತ್ತು ತುಂಬಾ ನಾನು ಈ ವಿಡಿಯೋ ಎಡಿಟಿಂಗ್ ಮಾಡ್ಬೇಕಾದ್ರೆ ತುಂಬಾ ವಿಪರೀತ ಮಳೆ ನಮ್ಮ ಮನೆ ಹತ್ರ. ಆದರೆ ನನ್ನ ಮಕ್ಕಳಿಗೆ ಕೆಮ್ಮು ತುಂಬಾ ಕಮ್ಮಿ ಆಗಿಬಿಟ್ಟಿದೆ. ಅಷ್ಟು ಸಖತ್ತಾಗಿ ರಿಸಲ್ಟ್ ಕೊಟ್ಟಿದೆ ಫ್ರೆಂಡ್ಸ್ ಈ ರೆಮಿಡಿ ಅಂತೂ. ಆಯುರ್ವೇದದ ಆಸ್ಪತ್ರೆ ತೋರಿಸಿದ್ರಲ್ಲಕ್ಕ ಏನಾಯಿತು, ನಮ್ಮ ಮಕ್ಕಳನ್ನ ಕರ್ಕೊಂಡು ಹೋಗ್ಬೇಕಾಗಿ ಅಂದ್ಕೊಂಡಿದ್ದೀವಿ ಅಂತ ಹೇಳಿದ್ರಿ. ನಾನು ಕಂಟಿನ್ಯೂ ಮಾಡಲಿಲ್ಲ ಫ್ರೆಂಡ್ಸ್. ಯಾಕೆ ಕಂಟಿನ್ಯೂ ಮಾಡಲಿಲ್ಲ ಅಂತ ನಾನು ಹೇಳ್ತೀನಿ ನಿಮ್ಮ ಹತ್ರ. ನಾನು ಅಂದರೆ ಆಯುರ್ವೇದದ ಒಂದು ಮೆಡಿಸಿನ್ಸ್ನ ನನ್ನ ದೊಡ್ಡ ಮಗನಿಗೆ ಯಾಕೆ ಸ್ಟಾಪ್ ಮಾಡಿದೆ ಅಂತ ಶೇರ್ ಮಾಡ್ತೀನಿ. ಇದು ನೋಡಿ ನಾನು ಹೋಮ್ ಮೇಡ್ ನಾನು ಮನೆಯಲ್ಲೇ ಮಾಡಿ ಚಿಕ್ಕ ಮಗನಿಗೆ ದೊಡ್ಡವನಿಗೆ ಇಬ್ಬರಿಗೂ ಕೊಡ್ತಾಯಿದ್ದೀನಿ. ಮೊದಲು ಎಷ್ಟು ಕೆಮ್ಮಿತ್ತಂತ ನೀವೇ ನೋಡಿ. ಈಗ ಯಾಕೆ ಇಷ್ಟು ಕೆಮ್ಮಾಗಿರೋದು ನೋಡಿದ್ರಾ? ಸಿಕ್ಕಾಪಟ್ಟೆ ಕೆಮ್ಮಾಗಿದೆ ಪಾಪುಗೆ. ಇವಾಗ ಅವನಿಗೆ ಬ್ರಷ್ ಮಾಡಿ ಖಾಲಿ ಹೊಟ್ಟೆಗೆ ಒಂದು ಮನೆಮದ್ದನ್ನು ಹಾಕ್ತೀನಿ ನಾನು. ಇಷ್ಟೊಂದು ಕೆಮ್ಮಾಗೋದಕ್ಕೆ ಕಾರಣ ಒಂದು ಪ್ಯಾಕೆಟ್ ಫುಡ್ಸ್. ಬೇಡ ಬೇಡ ಅಂದರು ತಿಂತೀಯ ಅಂದಮೇಲೆ ತಿಂಡಿಗಳ್ನ ತಿಂತೀಯಾ? ನಾ ಹೇಳಿದ್ರೆ ನನ್ನ ಮಾತು ಕೇಳಲ್ಲ. ತಾತನ ಮುದ್ದು ಜಾಸ್ತಿ, ಡ್ಯಾಡಿ ಮುದ್ದು ಜಾಸ್ತಿ. ಅವರಿಬ್ಬರು ತಂದುಕೊಟ್ಟಿರೋದ್ರ ಪ್ರತಿಫಲ ಹಿಂಗಾಗಿರೋದು. ಆಮೇಲೆ ಇನ್ನೊಂದೇನು ಅಂತಂದರೆ, ಮೊನ್ನೆ ಟ್ರಿಪ್ಪಿಗೆ ಹೋಗಿದ್ವಲ್ಲ, ಅಲ್ಲಿ ಚೆನ್ನಾಗಿ ನೀರು ಆಡಿರೋದು ನೀರಲ್ಲಿ. ಸೊ ಇದೆಲ್ಲ ಎತ್ತಾಕೊಂಡು ಒಂದೇ ಸತಿ ಅಣ್ಣ ತಮ್ಮ ಇಬ್ಬರಿಗೂ ಹೋಲ್ಸೇಲಾಗಿ ರಾತ್ರಿ ಎಲ್ಲ ವಿಪರೀತ ಕೆಮ್ಮು. ಇವಾಗ ಇಷ್ಟೊಂದು ಕೆಮ್ತಿದ್ದಾನಲ್ಲ, ರೆಮಿಡಿ ಹಾಕ್ತೀನಿ ನೋಡಿ ಹೆಂಗೆ ಕಂಟ್ರೋಲ್ ಬರುತ್ತೆ. ನಾನು ಇದಕ್ಕೆಲ್ಲ ಹಾಸ್ಪಿಟಲ್ ಕರ್ಕೊಂಡು ಹೋಗಲ್ಲ ಫ್ರೆಂಡ್ಸ್, ನಾನೇ ಔಷಧಿ ಹಾಕ್ತೀನಿ. ಕೇಳಿಸ್ತಿದ್ಯಾ? ಅವನು ಕೆಮ್ತಾ ಇದ್ದಾನೆ ರೂಮಲ್ಲಿ. ನಡಿ ನಡಿ ನಡಿ. ಹಾಂ, ಕಫ ಮೈಯಲ್ಲಿ ಕಟ್ಟಿಬಿಟ್ರೆ ಜ್ವರ ಬರೋದು, ಹುಷಾರು ತಪ್ಪೋದು ಹಿಂಗೆಲ್ಲ ಆಗಿಬಿಡುತ್ತೆ. ನಾನು ಏನು ರೆಮಿಡಿ ಯೂಸ್ ಮಾಡಿದೆ ಅಂತ ನೋಡಬೇಕು ಅಂತಂದರೆ ಕಮೆಂಟ್ ಮಾಡಿ ವಿಡಿಯೋ ಮಾಡಿ ತೋರಿಸ್ತೀನಿ. ಬಟ್ ಈಗ ಬೆಳೆಸ್ತಿರೋ ಅಂಥ ಮದ್ದು ನಾನು ಕಂಟಿನ್ಯೂಸ್ ಆಗಿ ನನ್ನ ಮಕ್ಳಿಗೆ ಯೂಸ್ ಮಾಡಿದ್ರೆ, ಅವ್ನು ದೊಡ್ಡವನಿಗಂತೂ ಡಾಕ್ಟ್ರ್ ಏನು ಹೇಳಿದ್ರು, ಯಾವ ಹುಷಾರು ತಪ್ಪಿದ್ದಾಗ ಅದನ್ನೆಲ್ಲ ಡೀಟೇಲಾಗಿ ಹೇಳ್ತೀನಿ. ಲೈಫಲ್ಲಿ ಅವ್ರಿಗೆ ಕಫ ಕಟ್ಟೋದು, ಶೀತ ಸಂಬಂಧಿತ ತೊಂದರೆಗಳು ಉಳಿಯಲ್ಲ. ಇದನ್ನು ನಾನು ಪರ್ಮನೆಂಟಾಗಿ ಕರೆಕ್ಟಾಗಿ ಯೂಸ್ ಮಾಡಿಬಿಟ್ಟೆ ಅಂತಂದರೆ ಅಷ್ಟು ಚೆನ್ನಾಗಿ ರಿಸಲ್ಟ್ ಸಿಕ್ತು 2 ದಿನ ಬಳಸಿದ್ದಕ್ಕೇ ಇದು. ವೀಕ್ಷಕರೇ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಪ್ಲೀಸ್. ತುಂಬ ಕಷ್ಟಪಟ್ಟು ಬಹಳ ಇಷ್ಟಪಟ್ಟು ವಿಡಿಯೋ ಮಾಡ್ತೀನಲ್ಲ, ಅದಕ್ಕೋಸ್ಕರ ಮುಂದಿನ ವಿಡಿಯೋದಲ್ಲಿ ಬರ್ತೀನಿ. ಧನ್ಯವಾದಗಳು.